ಎಲ್ಲರಿಗೂ ನಮಸ್ಕಾರ. ಕಿಣಿ ಸ್ವಸರಿ ವ್ಲಾಗ್ಸ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತಿನ ಸ್ಪೆಷಲ್ ಆರೋಗ್ಯಕರವಾದಂಥ ರೆಸಿಪಿ ಅಂತ ಹೇಳ್ಬೋದು ಬಸಳೆಯಿಂದ. ಬಸಳೆ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೇದಂತ ಹೇಳಿದ್ರೆ ಅಡಿಯಿಂದ ಮುಡಿವರೆಗೂ ಒಳ್ಳೇದು ಅಂತ ಹೇಳ್ಬೋದು. ಡಯಾಬಿಟಿಸ್ ಪೇಷೆಂಟ್ಸಿಗೂ ತುಂಬಾ ಒಳ್ಳೇದು, ಅದೇ ರೀತಿ ಗರ್ಭಿಣಿಯರಿಗಂತೂ ಬೆಸ್ಟ್ ಅಂತ ಹೇಳ್ಬೋದು. ಇದು ಫೋಲಿಕ್ ಆ್ಯಸಿಡ್ ಅಂಶ ಇದೆ, ವಿಟಮಿನ್ B9 ಇದೆ, ಹೇರಳವಾಗಿದೆ. ಹಾಗೆ ಅದೇ ರೀತಿ ಕ್ಯಾನ್ಸರ್ ಸೆಲ್ಸನ್ನು ನಾಶ ಮಾಡುವಂಥ ಗುಣ ಕೂಡ ಬಸಳೆ ಸೊಪ್ಪಿನಲ್ಲಿದೆ. ಹಾಗೆ ಒಳ್ಳೆಯ ಕಬ್ಬಿಣದ ಅಂಶ ಕೂಡ ಇದೆ. ಹಾಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರುವಂಥ ಈ ಬಸಳೆಯಿಂದ ಇವತ್ತು ಬರೀ ಬಸಳೆಯನ್ನು ಹಾಕಿ ನಮ್ಮ GSB'ಸಲ್ಲಿ ವಾಳಿ ಬೆಂದಿ ಅಂತ ಮಾಡ್ತೇವೆ ನಾವು. ಬಸಳೆಯ ಬೆಂದಿ ಆಲ್ರೆಡಿ ತಿಂಗಳವರೆ ಬೆಂದಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಇವತ್ತು ಯಾವುದೇ ಧಾನ್ಯ ಏನೂ ಹಾಕದೆ ಬರೀ ಬಸಳೆಯಿಂದ ಬಸಳೆ ಬೆಂದಿ ಮಾಡ್ತಾ ಇದ್ದಾನೆ. ಇದು ಯಾವ ರೀತಿ ಸಿಂಪಲ್ ಆದಂಥ ರೆಸಿಪಿ. ಬಸಳೆ ಒಂದು ಕಟ್ ಮಾಡಿದರೆ ಆಯಿತು, ಮತ್ತು ಅದೃಷ್ಟಕ್ಕೆ ಅಡುಗೆ ಆಗ್ತಾ ಹೋಗುತ್ತೆ. ಬನ್ನಿ ಹಾಗಾದರೆ ಇವತ್ತಿನ ಈ ಸಿಂಪಲ್ ಆದಂಥ ಅತ್ಯದ್ಭುತ ರುಚಿಯನ್ನು ಕೊಡುವಂಥ ಒಂದು ಬಸಳೆಯ ಬೆಂದಿ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು ಕೇಳಿಸುವ ಸರಿ ಫಸ್ಟ್ ಟೈಮ್ ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನನ್ನು ಪ್ರೆಸ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ನೋಟಿಫಿಕೇಶನ್ ಬರ್ತಾ ಇರುತ್ತೆ ಆಯಿತಾ ಫ್ರೆಂಡ್ಸ್. ಇಲ್ಲಿ ನಾನು ಎರಡು ಕಟ್ಟು ಬಸಳೆಯನ್ನು ತೊಗೊಂಡಿದ್ದೇನೆ. ಕೆಲವರು ಎಣಿಸ್ಬೋದು ಇವರ ಮನೆಯಲ್ಲಿ ವಿಡಿಯೋದಲ್ಲಿ ಎಷ್ಟೋ ಸಲ ಬಸಳೆ ತುಂಬ ತೋರಿಸಿದ್ದಾರೆ, ಹೀಗೇನಿವರು ಅಂಗಡಿಯಿಂದ ತಂದದ್ದು ಅಂತ. ಅಂದರೆ ಮನೆಯದ್ದು ನಾನು ಅಮ್ಮ ಅಕ್ಕ ಎಲ್ಲ ಸಾಧಾರಣ ಬಸಳೆ ತೆಗೆದು ತೆಗೆದು ಎಲ್ಲ ಖಾಲಿ ಮಾಡಿ ಆಯಿತು. ಹಾಗೆ ಈಗ ನಮ್ಮ ಪ್ರತಿ ಸೋಮವಾರ ಅಂಗಡಿಗೆ ಬಸಳೆ ಬರ್ತದೆ ನಮ್ಮ ಅಂಗಡಿಗೆ. ಅದರಲ್ಲಿ ಬೆಳ್ತಂಗಡಿದು ಒಳ್ಳೆದಿರ್ತದೆ ಬಸಳೆ. ಹಾಗೆ ಅದರಲ್ಲಿ ಸೊಪ್ಪು ಜಾಸ್ತಿ ಇರುವಂಥದ್ದು ನನಗದು ತುಂಬ ಇಷ್ಟ ಆಗ್ತದೆ. ಯಾಕಂದರೆ ಎಲ್ಲ ಧಾನ್ಯ ಹಾಕಿ ಮಾಡುವಂಥದ್ದೇ ಪ್ರತಿ ಸಲ ಇಷ್ಟ ಆಗೋದಿಲ್ಲ ಬಸಳೆಗೆ. ಹಾಗೆ ಬೆಂದಿ ಮಾಡಲಿಕ್ಕೆ ನನಗೆ ಸೊಪ್ಪು ಜಾಸ್ತಿ ಬೇಕು. ಅದಕ್ಕೋಸ್ಕರ ಇವಾಗ ನಾನಿಲ್ಲಿ ಬಸಳೆ ಸೊಪ್ಪು ಬೇರೆ ಬೇರೆ ಮಾಡ್ತಾ ಇದ್ದೇನೆ. ಹಾಗೆ ದಂಟು ಕೂಡ ಸಪ್ರೇಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಸೊಪ್ಪನ್ನು ಆಯ್ದುಕೊಳ್ಳುವಾಗ ಕೂಡ ಅಷ್ಟೇ, ಸೊಪ್ಪನ್ನು ಕ್ಲೀನಾಗಿ ಅಂದರೆ ಅದರ ಪ್ರತಿ ಸೊಪ್ಪನ್ನು ಮುಂದುಗಡೆ ಮತ್ತು ಹಿಂದುಗಡೆಯನ್ನು ಚೆಂದ ಮಾಡಿ ಚೆಕ್ ಮಾಡಿ ತೊಗೊಳ್ಬೇಕು. ಯಾಕಂದರೆ ಕೆಲವೊಮ್ಮೆ ಜೇಡರ ಬಲೆಯಾಗಿ ಎಲ್ಲ ಇರ್ತದೆ, ಅದನ್ನೆಲ್ಲ ನೋಡಿ ತೆಗೆದು ಆಯ್ದು ಆಮೇಲೆ ಸಣ್ಣದಾಗಿ ಅಟ್ಟಿ ಮಾಡಿ ಇಟ್ಟು ಕಟ್ ಮಾಡಿಕೊಂಡ್ರೆ ಆಯಿತು. ಹಾಗೆ ದಂಟು ಕೂಡ ಅಷ್ಟೇ, ನಾನು ಬರೀ ಚಿರ್ಕಟ್ಟಿರುವಂಥದ್ದೆಲ್ಲ ಹಾಕೋದಿಲ್ಲ ದಂಟು. ನನಗೆ ಸ್ವಲ್ಪ ತೋರ ತೋರ ಇದ್ದದ್ದು ಪುಡ್ಕನ ಪುಡ್ಕನ ದಂಟು ಅಂದರೆ ಭಾರಿ ಇಷ್ಟ, ಅದು ಒಳ್ಳೆಯದಾಗ್ತದೆ. ಹಾಗೆ ಇದ್ದ ಇಷ್ಟು ದಂಟನ್ನು ಕೂಡ ಹಾಕೋದಿಲ್ಲ, ಸ್ವಲ್ಪ ದಂಟನ್ನು ಹಾಕುವಂಥದ್ದು. ಹಾಗೆ ಇಲ್ಲಿಗೆ ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೇನೆ ನೋಡಿ. ಇಷ್ಟೇ ದಂಟನ್ನು ಹಾಕುವಂಥದ್ದು. ಸೊಪ್ಪು ಮಾತ್ರ ಸಾಕತ್ತಾಗಿದೆ, ಇಷ್ಟು ಸೊಪ್ಪು ಸಿಕ್ಕಿದೆ. ಹಾಗೆ ಒಳ್ಳೆಯದಾಗ್ತದೆ, ಯಾವುದೇ ಧಾನ್ಯ ಏನೂ ಹಾಕೋದಿಲ್ಲ ಅಲ್ಲ. ಹಾಗೆ ಇಲ್ಲಿ ದಂಟು ಇಷ್ಟನ್ನು ಇವಾಗ ಚೆಂದ ಮಾಡಿ ಎರಡು ನೀರಲ್ಲಿ ತೊಳೆದು ಇವಾಗ ಕುಕ್ಕರಲ್ಲಿ ಹಾಕ್ತಾ ಇದ್ದೇನೆ. ಅದೇ ರೀತಿ ಈ ಕಡೆಯಿಂದ ಸೊಪ್ಪು ನೋಡಿ ಎಷ್ಟು ಸಿಕ್ಕಿದೆ ನೋಡಿ, ಭಾರಿ ಒಳ್ಳೆಯದುಂಟು, ಫ್ರೆಶ್ ಆದ ಬಸಳೆ. ಹಾಗೆ ಇದನ್ನು ಕೂಡ ಚೆಂದ ಮಾಡಿ ತೊಳೆದು ಯೂಸ್ ಮಾಡ್ತಾ ಇದ್ದೇನೆ. ಬಸಳೆ ಬೆಂದಿ ಅಂತೇಳಿದರೆ ಬರೀ ಸಿಂಪಲ್ ರೆಸಿಪಿ, ಏನಿಲ್ಲ, ಜಸ್ಟ್ ಬೆಳ್ಳುಳ್ಳಿ ಒಗ್ಗರಣೆ ಕೊಡೋದು, ಬಸಳೆ ಒಂದಿದ್ದರೆ ಆಯ್ತು ಅದರಲ್ಲಿ ಅಷ್ಟೇ. ಬೇರೆ ನಿಮ್ಮ ಧಾನ್ಯ ದಾಲ್ ಎಂಥ ಕೂಡ ಯಾವುದು ಏನೂ ಹಾಕ್ಲಿಕ್ಕಿಲ್ಲ, ಈರುಳ್ಳಿ ಎಲ್ಲ ಏನು ಹಾಕ್ಲಿಕ್ಕಿಲ್ಲ, ಬೇಗನೆ ಆಗುತ್ತೆ. ಅತ್ಯಂತ ಸಿಂಪಲ್ ಆದಂಥ ರೆಸಿಪಿ, ಹಾಗೆ ಆರೋಗ್ಯಕರವಾದಂಥದ್ದು ಕೂಡ ಹೌದು. ಟೇಸ್ಟ್ ಅಂತೂ ಅತ್ಯದ್ಭುತ ರುಚಿಕರವಾದದ್ದು ನೋಡಿ. ಇವಾಗ ಬಸಳೆ ಸೊಪ್ಪನ್ನು ಈ ಥರ ಚೆನ್ನ ಮಾಡಿ ಸ್ವಲ್ಪ ಸ್ವಲ್ಪನೇ ತೆಗೆದು ಅದು ತೊಳೆಯುವಂಥದ್ದು ನೀವು ಯಾವ ರೀತಿ ನಾನು ಮಾಡಿದೆ ಅಂತ ನೋಡಿದ್ರಲ್ಲ, ಹೀಗೆ ಸ್ವಲ್ಪ ಸ್ವಲ್ಪ ತೊಗೊಂಡು ಚೆಂದ ಮಾಡಿ ತೊಳೆದು ಒಂದು 4 ನೀರಲ್ಲಿ ದನ್ ತೊಳೆದು ಆಮೇಲೆ ಯೂಸ್ ಮಾಡ್ತಾ ಇದ್ದೇನೆ. ಈಗ ಕುಕ್ಕರಲ್ಲಿ ಬಸಳೆ ಸೊಪ್ಪು ಕಟ್ ಮಾಡಿದ್ದು ಮಾತ್ರ ಫುಲ್ ಆಯಿತು. ಹರಿವೆ ಸೊಪ್ಪು ಬಸಳೆ ಸೊಪ್ಪು ಇದೆಲ್ಲ ಫುಲ್ ಆದರೆ ಏನು ಪ್ರಾಬ್ಲಮ್ ಇಲ್ಲ. ಕುಕ್ಕರಲ್ಲಿ ಹಾಗೆ ಲಿಡ್ಡನ್ನು ಮುಚ್ಚದೆ, ಮುಚ್ಚಳ ಮುಚ್ಚದೆ ಹಾಗೆ ಇಡಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದೊಂದು ಕುದಿ ಬರುವಾಗ ಎಲ್ಲ ಜಗ್ಗಿ ಕೆಳಗೆ ಹೋಗ್ತದೆ, ಎಂಥ ಒಳ್ಳೆ ಮ್ಯಾಜಿಕ್ ಅಲ್ಲ. ಹಾಗೆ ಇದಕ್ಕೆ ರುಚಿಗೆ ತಕ್ಕ ಉಪ್ಪನ್ನು ಬಸಳೆ ಬೇಯಿಸುವಾಗಲೇ ಯಾವಾಗಲೂ ಹಾಕಬೇಕು. ಬಸಳೆ ಏನು ಕಲಡಿ ಹೋಗುವಂಥದ್ದಲ್ಲ, ಹಾಗೆ ಒಂದು 5 ವಿಸಿಲ್ ತೆಗೆದ್ರೆ ಒಳ್ಳೆ ರೀತಿಯಲ್ಲಿ ಬೇಯ್ತದೆ ಅದು. ಹಾಗೆ ಉಪ್ಪನ್ನು ಹಾಕಿ ಇವಾಗ ಸ್ವಲ್ಪ ಜಗ್ಗಿ ಕೆಳಗೆ ಬಂತಲ್ಲ, ಈಗ ನಾನು ಈ ಕಡೆಯಿಂದ ನೋಡಿ ಬೆಳಿಗ್ಗೆ ಇದು ಕಷಾಯ ಮಾಡಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಮಕ್ಕಳಿಗೆ ಸ್ವಲ್ಪ ಶೀತ ಆಗಿದೆ, ಕಷಾಯ ಕೊಡುವ ಅಂಥೇಳಿ. ಹಾಗೆ ಇಲ್ಲಿ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ಇವಾಗ ಒಂದು 5 ವಿಸಿಲ್ ಹಾಗೆ ಕೂಗಿಸ್ತೇನೆ. ಇದನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟಿದ್ದೇನೆ, ಇನ್ನೂ ಕೂಡ ಸ್ವಲ್ಪ ಜಗ್ಗಿ ಜಗ್ಗಿ ಕೆಳಗೆ ಬರಬೇಕಲ್ಲ. ಮತ್ತೆ ಒಂದು ವಿಸಿಲ್ ಬಂದ ಮೇಲೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇಡ್ತೇನೆ. ಹಾಗೆ ಇದಿವಾಗ ವಿಸಿಲ್ ಬರ್ತಾ ಇದೆ ನೋಡಿ, ಎಲ್ಲೂ ಕೂಡ ಏನು ಹೊರಗಡೆ ಬೀಳೋದಿಲ್ಲ. ಇದೊಂದು ಕುಕ್ಕರ್ ಭಾರಿ ಇಷ್ಟ ಆಯಿತು ನನಗೆ. ಹಾಗೆ ಇಲ್ಲಿ ಇವತ್ತು ದೋಸೆ ಉಂಟಲ್ವ, ಇದು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಆಯಿತಾ ಖಂಡಿತ. ಯಾಕಂದರೆ ಇದು ನಾನೇ ಒಂದು ಟ್ರೈ ಮಾಡಿದಂಥ ಒಂದು ರೆಸಿಪಿ, ಯಾರ್ದು ಕಾಪಿ ಎಲ್ಲ ಏನಲ್ಲ. ಕುಚ್ಚಲಕ್ಕಿ ಮತ್ತು ಸ್ವಲ್ಪ ಬೆಳ್ತಿಗೆ ಎಲ್ಲ ಹಾಕಿ ಒಂದು ಮಸಾಲೆ ದೋಸೆ ಥರ ಮಾಡುವ ಅಂತ ಹೇಳಿ ಒಂದು ಮಾಡಿದ್ದು. ದೋಸೆ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ, ಸಖತ್ತಾಗಿ ದೋಸೆ ಹೇಳ್ತದೆ ಕೂಡ ಹೌದು. ಅಷ್ಟೇ ಜೇನುಗೂಡಿನಾಗೆ ಒಳ್ಳೊಳ್ಳೆ ಕಣ್ಣು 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 ಬಿದ್ದು ಸಾಫ್ಟ್ ಆದಂಥ ದೋಸೆ ಸೂಪರ್ ಆಗಿದೆ. ಮುಷ್ಟಿ ದೋಸೆಗಿಂತನೂ ಒಳ್ಳೆಯದಂತ ಹೇಳ್ಬೋದು ಇದು ರೆಸಿಪಿ. ನಿಮ್ಮ ಜೊತೆ ಇದನ್ನು ಕೂಡ ಶೇರ್ ಮಾಡ್ತೇನೆ, ಕುಚ್ಚಲಕ್ಕಿಯಿಂದ ಮಾಡಿರುವಂಥ ದೋಸೆ. ನೆಕ್ಸ್ಟ್ ಒಂದು ಎರಡು ರೆಸಿಪಿ ಆದಮೇಲೆ ಇದನ್ನು ಶೇರ್ ಮಾಡುವ. ಸ್ವಲ್ಪ ತುಪ್ಪ ಎಲ್ಲ ಹಾಕಿ ಕಾಯಿಸಿಕೊಟ್ಟೆ ಮಕ್ಕಳಿಗೂ, ಇವರಿಗೆಲ್ಲ ತುಂಬ ಇಷ್ಟ ಆಯಿತು ಎಲ್ಲರಿಗೂ ಕೂಡ. ಹಾಗೆ ಇದು ದೋಸೆ ರೆಸಿಪಿ ಶೇರ್ ಮಾಡ್ತೇನೆ ಆದಷ್ಟು ಬೇಗ. ಓಕೆ ನೋಡಿ, ಇವಾಗ ಬಸಳೆ ಬೆಂದು ಇಷ್ಟೇ ಆದದ್ದು ನೋಡಿದ್ರಲ್ವ, ಫುಲ್ ಇತ್ತು.
ಅದು ಕೂಡ ಮುಚ್ಚಳ ಹಾಕಲಿಕ್ಕಾಗದಷ್ಟು ಫುಲ್ಲಿತ್ತು. ಈಗ ಇಷ್ಟೇ ಆಗಿದೆ. ಇಲ್ಲಿ ಮಸಾಲೆಗೆ ನಾನು ಒಂದು ತೆಂಗಿನಕಾಯಿ ಅರ್ಧ ಭಾಗ ಮಾತ್ರ ತೊಗೊಂಡದ್ದು. ಬಸಳೆ ಪದಾರ್ಥಕ್ಕೆ ಹರಿವೆ ಸೊಪ್ಪಿಗೆಲ್ಲ ನಾನು ಸ್ವಲ್ಪ ತೆಂಗಿನಕಾಯಿ ಹಾಕೋದು ಕಡಿಮೆ, ಅದು ಗ್ರೀನ್ ಗ್ರೀನ್ ಹಾಗೇ ಇರಬೇಕು ಅಂತೇಳಿ. ಹಾಗೆ ಇಲ್ಲಿ ಒಂದು ಆರು ಘಾಟಿ ಮೆಣಸು, ಬ್ಯಾಡ್ಗಿ ಮೆಣಸು ಹುರಿದದ್ದು, ಅದೇ ರೀತಿ ಒಂದು ನಾಲ್ಕು ಊರ ಮೆಣಸು ಹುರಿದದ್ದು, ಸ್ವಲ್ಪ ಅರಶಿನ, ಸ್ವಲ್ಪ ಹುಣಸೆ ಹುಳಿ ಇಷ್ಟೇ. ನಾನು ಕೊತ್ತಂಬರಿ ಎಲ್ಲ ಏನು ಹಾಕೋದಿಲ್ಲ. ಬೆಂದಿಗೆ ಕೆಲವರು ಹಾಕ್ತಾರೆ ಕೊತ್ತಂಬರಿ, ನಾನಿಲ್ಲಿ ಏನೂ ಹಾಕಲಿಲ್ಲ. ಮೆಣಸು, ಕಾಯಿ ತುರಿ, ಹಾಗೆ ಸ್ವಲ್ಪ ಅರಶಿನ ಮತ್ತು ಹುಣಸೆ ಹುಳಿ ಅಷ್ಟೇ ಹಾಕಿ ಸಿಂಪಲಾದ ಮಸಾಲೆ ನೋಡಿದ್ರಲ್ವ, ಏನು ಆಡಂಬರ ಎಂತ ಇಲ್ಲ ಇದಕ್ಕೆ. ಹಾಗೆ ಇದ ಈಗ ಕುದಿಲಿಕ್ಕಿಟ್ಟಾಗ ಮಸಾಲೆಯನ್ನು ಹಾಕಿ ಆಯಿತು. ಇದೊಂದು ಒಳ್ಳೆ ಕುದಿ ಬರಲಿ, ಒಂದು ಬೆಳ್ಳುಳ್ಳಿ ಒಗ್ಗರಣೆ ಚುಯಿ ಅಂತ ಕೊಟ್ಟರೆ ಸೂಪರ್ ಆದಂಥ ಬಸಳೆ ಬೆಂದಿ ರೆಡಿ ಆಗುತ್ತೆ. ಅಷ್ಟರವರೆಗೆ ನಾವು ಒಂದು ಪರ್ಣ ಹರ್ಬಲ್ ಹೇರ್ ಆಯಿಲ್ನ ಒಂದು ಅಡ್ವರ್ಟೈಸ್ಮೆಂಟ್ ನೋಡ್ಕೊಂಡು ಬರೋಣವಾ. ಪರ್ಣ ಹರ್ಬಲ್ ಹೇರ್ ಆಯಿಲ್ ನಮ್ಮದೇ ಆದ ಹೋಮ್ ಪ್ರಾಡಕ್ಟ್. ಇದು ಯಾವುದೇ ಕೆಮಿಕಲ್ ಏನೂ ಹಾಕದೆ ಬರೀ 18 ಬಗೆಯ ಒಂದು ಹರ್ಬಲ್ಸ್ ಮಾತ್ರ ಹಾಕಿ ಮಾಡಿದಂಥ ಒಂದು ಹರ್ಬಲ್ ಹೇರ್ ಆಯಿಲ್. ತುಂಬ ಮಂದಿ ಇವಾಗ ಪರ್ಚೇಸ್ ಮಾಡ್ತಾ ಇದ್ದಾರೆ, ಹಾಗೆ ರಿವ್ಯೂಸನ್ನು ಕೂಡ ತಿಳಿಸ್ತಾ ಇದ್ದಾರೆ. ನಿಮಗೆ ನಿದ್ದೆ ಬರ್ತಿಲ್ವ ರಾತ್ರಿಗೆ, ಒಂಚೂರು ಎಣ್ಣೆ ಹಚ್ಚಿಬಿಟ್ಟು ಇದನ್ನು ನಿದ್ದೆ ಮಾಡಿ, ಸಖತ್ತಾದ ನಿದ್ದೆ ಬರುತ್ತೆ. ಅದೇ ರೀತಿ ಕೂದಲು ಬೆಳಿಲಿಕ್ಕೆ ಒಳ್ಳೆಯದು, ಅದೇ ರೀತಿ ಕೂದಲು ಉದುರುವ ಸಮಸ್ಯೆ ಕೂಡ ತುಂಬಾ ಕಡಿಮೆ ಆಗುತ್ತೆ. ಹಾಗೆ ಕೂದಲು ದಟ್ಟವಾಗಿ, ದೃಢವಾಗಿ, ಸೊಂಪಾಗಿ, ಕಪ್ಪಾಗಿ ಬೆಳೆಯುವಂತೆ ಮಾಡುತ್ತದೆ. ಅದೇ ರೀತಿ ಇದರಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನಿಮಗೇನಾದರೂ ಬಲ್ಕ್ ಆರ್ಡರ್ಸ್, ನನಗೆ ಅಂದರೆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ತುಂಬ ಮಂದಿ ಮೆಸೇಜ್ ಮಾಡಿದರು ಬಲ್ಕ್ ಆಗಿ ಬೇಕಿತ್ತು, 10 bottles 20 bottles ಅಂತ. ಅದೇ ರೀತಿ ಕೆಲವರು 1/2 liter bottle ಬೇಕು, 1 liter bottle ಬೇಕಂದರೆ ಏನು ಮಾಡಬೇಕಂತ, ಅಂಥವರಿಗೋಸ್ಕರ ನಾನು ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೇನೆ. ಅವರೆಲ್ಲರೂ ಕೂಡ ಬಲ್ಕ್ ಆಗಿ ಬೇಕಾಗಿರುವಂಥವರು, ಅದೇ ಕೂಡ ಜಾಸ್ತಿ 1/2 liter 1 liter bottle ಬೇಕಾಗಿರುವಂಥವ್ರು ಎಲ್ಲರೂ ಕೂಡ ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ನೋಡಿದ್ರಲ್ವ, ತುಂಬಾ ಅತ್ಯದ್ಭುತವಾದ ಒಂದು ರಿಸಲ್ಟನ್ನು ಕೊಡುವಂಥ ಹರ್ಬಲ್ ಹೇರ್ ಆಯಿಲ್. ನೀವು ಒಮ್ಮೆ ಯೂಸ್ ಮಾಡಿ ನೋಡಿ, ನಿಮಗೆ ಖಂಡಿತ ಗೊತ್ತಾಗುತ್ತೆ ಎಷ್ಟು ಇಫೆಕ್ಟಿವ್ ಇದೆ ಅಂತ ಹೇಳಿ. ಹಾಗಾದರೆ ಬನ್ನಿ ಇವಾಗ ಮತ್ತೆ ನಮ್ಮ ವಿಡಿಯೋವನ್ನು ಶೇರ್ ಮಾಡೋಣ. ಥ್ಯಾಂಕ್ ಯು ಫ್ರೆಂಡ್ಸ್. ಇವಾಗ ಬೆಂದಿ ಅಂತ ಕುದಿ ಬರ್ತಾ ಇದೆ. ಈ ಕಡೆಯಿಂದ ಬೆಳ್ಳುಳ್ಳಿ ಒಗ್ಗರಣೆಯನ್ನು ಹಾಕಿದ್ದೇನೆ, ಹಾಗೆ ಒಗ್ಗರಣೆ ಹಾಕಿ ಕೂಡ ಒಂದು ನಾನು 2 ನಿಮಿಷಗಳ ಕಾಲ ಇದನ್ನು ಒಂದು ಸ್ವಲ್ಪ ಕುದಿ ಬರಲಿಕ್ಕೆ ಇಡ್ತಾ ಇದ್ದೇನೆ. ತುಂಬಾ ಪರಿಮಳ ಬರ್ತಾ ಇದೆ, ಅಡುಗೆ ಕೋಣೆ ಎಲ್ಲ ಫುಲ್ ಘಮಘಮ ಅಂತ ಇದೆ. ಇಲ್ಲಿ ಇವಾಗ ಇದು ರೆಡಿ ಆಯಿತು, ಇದನ್ನು ಸರ್ವ್ ಮಾಡೋಣ. ಸಖತ್ತಾಗಿದೆ. ನನಗಂತೂ ಬಸಳೆ ಪದಾರ್ಥ, ಪತ್ರೊಡೆ ಇದೆಲ್ಲ ನಾನು ನಿನ್ನೆ ಕೂಡ ಹೇಳಿದೆ ನಿಮಗೆ, ಆದ ತಕ್ಷಣ ಒಂದು ಸ್ವಲ್ಪ ತೆಗೆದು ಅದನ್ನು ಪ್ಲೇಟಲ್ಲಿ ಹಾಕಿ ತಿನ್ನಲಿಕ್ಕೆ ನನಗೆ ತುಂಬಾ ಇಷ್ಟ ಅಂತೇಳಿ. ಹಾಗೆ ಇಲ್ಲಿ ರೆಡಿ ಆಯಿತು ಬಸಳೆಯ ಒಂದು ಬೆಂದಿ. ನೀವು ಖಂಡಿತ ಈ ರೆಸಿಪಿ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ, ಯಾಕಂದರೆ ಯಾರು ಕೂಡ ಮಾಡ್ಬೋದು. ಯಾಕಂದರೆ ಇನ್ನೊಂದು ವಿಷಯ ಏನು ಗೊತ್ತುಂಟ, ಈ ಬಸಳೆಗೆ ಮತ್ತು ನನಗೆ ಭಯಂಕರವಾದ ಒಂದು ಕನೆಕ್ಷನ್. ಫಸ್ಟ್ ನಾನು ಅಡುಗೆ ಮಾಡಲಿಕ್ಕೆ ಕಲಿತದ್ದು ಒಂದು PUCಯಲ್ಲಿ ಅನಿಸುತ್ತೆ, ನನ್ನ ದೊಡ್ಡಮ್ಮನ ಮನೇಲಿ, ಊರಲ್ಲಿ ದೊಂಡೆರಂಗಡಿಯಲ್ಲಿ. ಬಸಳೆ ಪದಾರ್ಥವೇ ನಾನು ಫಸ್ಟ್ ಮಾಡಲಿಕ್ಕೆ ಕಲಿತದ್ದು ದೊಡ್ಡಮ್ಮನ ಹತ್ರ. ಹಾಗೆ ನನಗೆ ಬಸಳೆ ಅಂದರೆ ತುಂಬಾ ಫೇವ್ರೇಟ್ ಯಾವಾಗಲೂ. ನೋಡಿ ಊಟಕ್ಕೆ ಅಮ್ಮ ಒಂದು ಪತ್ರಡೆ ಕೂಡ, ಇವತ್ತು 1-4 ಪುಡಿ ಪತ್ರಡೆ ಕಳಿಸಿದ್ರು. ಹಾಗೆ ಬಟಾಟೆ ಹಪ್ಪಳ ಕೆಂಡದಲ್ಲಿ ಒಂಚೂರು ಹಾಗೆ ಕಾಯಿಸಿ ಕೊಟ್ಟರೆ, ಸುಟ್ಟು ಕೊಟ್ಟರೆ. ನನ್ನ ಪತಿದೇವರಿಗಂತೂ ಭಾರಿ ಇಷ್ಟ ಅವರಿಗೆ ಹಪ್ಪಳವನ್ನು ಆ ಥರ ಮಾಡಿಕೊಡೋದು. ಹಪ್ಪಳ ಇರಲೇಬೇಕು ಅವರಿಗೆ ಊಟಕ್ಕೆ. ಅದಕ್ಕೆ ಒಂಚೂರು ತೆಂಗಿನ ಎಣ್ಣೆ ಹಾಕಿ ಊಟ ಮಾಡಿದರೆ ಸಖತ್ತಾಗಿರುತ್ತೆ. ಊಟ ರೆಡಿ. ನಮಸ್ಕಾರ, ಕಿಡೀಸ್ ವಸರಿ ಬ್ಲಾಗ್ಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ವೀಕ್ಷಕರೀಗ ವಾಳಿ ಬೆಂದಿ, ಬಸಳೆ ಬೆಂದಿ ಅಂತ ಹೇಳುವಂತ ಒಂದು ಸಾಂಬಾರ್ ರೆಡಿ ಆಗಿದೆ. ಇದನ್ನೀಗ ಟೇಸ್ಟ್ ಮಾಡ್ಲಿಕ್ಕೆ ನಾನು ರೆಡಿ ಆಗಿದ್ದೇನೆ. ನಿಮಗೆ ಈಗ ಗೊತ್ತುಂಟು ನನ್ಗೆ ಬಸಳೆ ಇಷ್ಟ, ಅದೇ ತರ ಪತ್ರೊಡೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೇನೆ, ಬಸಳೆ ಪತ್ರೊಡೆ. ಹಾಗೆ ಇದು ಕಳ್ಳಿಗೆ, ಇದು ನಿನ್ನೆ ನೋಡಿದ್ರೆ ನೀವು ವಿಡಿಯೋ. ಆದ ತಕ್ಷಣ ಸಾಂಬಾರ್ ಎಲ್ಲ ಹಾಕಿ ಒಂದ್ ಸ್ವಲ್ಪ ತಿಂದ್ರೆ ಅದ್ಭುತ, ಸ್ವರ್ಗ ಸ್ವರ್ಗ ಅಂತ ನನ್ನ ಡೈಲಾಗ್ ನಿಮ್ಗೆ ಗೊತ್ತು. ಹಾಗೆ ಇವಾಗ ನಾನು ಬಸಳೆಯ ಸಾಂಬಾರಿ, ಬಸಳೆ ಬೆಂದಿ, ವಾಳಿ ಬೆಂದಿ ಟೇಸ್ಟ್ ಮಾಡ್ಲಿಕ್ಕೆ ರೆಡಿ ಇದ್ದೇನೆ. ತುಂಬಾನೇ ಬಿಸಿ ಇದೆ, ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟಂತ ಪರಿಮಳ ಗಮ್ಮಂತ ಇದೆ. ಸೂಪರ್ ಆಗಿದೆ, ಬರೀ ಬಸಳೆ ಮಾತ್ರ. ಅದಕ್ಕೊಂಚೂರು ಬೆಳ್ಳುಳ್ಳಿ ಒಗ್ಗರಣೆ, ಒಂಚೂರು ಮಸಾಲೆ, ಎಷ್ಟು ಚಂದ ಇರ್ಬೋದು ನೀವೇ ಒಂಚೂರು ಇಮ್ಯಾಜಿನ್ ಮಾಡಿ ನೋಡಿ. ಸೂಪರ್, ನಿಮ್ಗೂ ಕೂಡ ಈ ರೆಸಿಪಿ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗಾದ್ರೆ ತಡ ಯಾಕೆ ಮಾಡ್ತೀರಾ ಇವಾಗ್ಲೇ ಈ ರೆಸಿಪಿಯನ್ನ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಈ ಬಸಳೆ ಬೆಂದಿಯನ್ನ ನೀವು ಕೂಡ ಮಾಡಿ ನೋಡಿ. ಹಾಗೆ ಕಮೆಂಟ್ಸ್ ಅಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ತುಂಬಾ ಮಂದಿ ಗೀ ರೈಸ್ ಅನ್ನ ಮಾಡಿದ್ರಂತೆ, ಅದೇ ರೀತಿ ಎಣ್ಣೆಗಾಯಿ ಬದನೆಗಾಯಿ ಅಕ್ಕಿ ರೊಟ್ಟಿ ಅದನ್ನೆಲ್ಲ ಕೂಡ ಮಾಡಿದ್ರಂತೆ.
ಟೊಮ್ಯಾಟೊ ರೈಸ್ ಕೂಡ ಎರಡು ಮೂರು ಸಲ ಮಾಡಿದ್ರಿ ಅಂತ ಅನೇಕ ಮಂದಿ ಕಮೆಂಟ್ಸ್ ಅನ್ನ ತಿಳಿಸಿದ್ದೀರಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೇನೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. ಥ್ಯಾಂಕ್ ಯು.